ಮಕ್ಕಳಿಗೆ ಬೇಸಿಗೆ ಬರಲಿ ಅಥವಾ ಮಳೆಗಾಲ ಬರಲಿ ಅಥವಾ ಚಳಿಗಾಲ ಬರಲಿ ಸಾಮಾನ್ಯವಾಗಿ ಕಾಡುವಂಥದ್ದೇನು ಅಂತಂದರೆ ಜ್ವರ, ಶೀತ, ನೆಗಡಿ. ಹೀಗೆ ಬಂದಾಗ ಏನು ಮಾಡ್ತಾರೆ? ದೊಡ್ಡವರಾದರೆ ಹೋಗ್ಬಿಟ್ಟು ಮೆಡಿಕಲ್ ಶಾಪಲ್ಲಿ ಒಂದು ಟ್ಯಾಬ್ಲೆಟ್ ತೊಗೊಂಡು ಅಥವಾ ಏನೋ ಒಂದು ಸಿರಪ್ ಇಸ್ಕೊಂಡ್ಬಿಟ್ಟು ಕುಡಿದ್ಬಿಡ್ತಾರೆ. ಆದರೆ ಮಕ್ಕಳಿಗೆ ಈ ರೀತಿಯಾಗಿ ಮಾಡೋಕ್ಕೆ ಹೋಗೋದಿಲ್ಲ ಬಹಳಷ್ಟು ಪೋಷಕರು. ತುಂಬ ಕಡಿಮೆ. ಕೆಲವರು ಹೋಗ್ತಾರೆ ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ಒಂದು ಕಾಫ್ ಸಿರಪ್ ಕೊಡ್ರಪ್ಪ ಅಂತ ಕೇಳಿ ಇಸ್ಕೊಂಡು ಬಂದು ಮಕ್ಕಳಿಗೂ ಕೊಡ್ತಾರೆ. ಬಟ್ ಆದರೆ ದೇಶದ ಕೆಲವು ರಾಜ್ಯಗಳಲ್ಲಿ ಯಾವ ಪರಿಸ್ಥಿತಿ ಆಗಿದೆ ಅಂತಂದರೆ, ಅದರ ಎಸ್ಪೆಷಲಿ ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಈ ಕೆಮ್ಮು ಮತ್ತು ನೆಗಡಿಗೆ ಬಳಕೆ ಮಾಡಿದಂಥ ಸಿರಪ್ 12 ಮಕ್ಕಳ ಸಾವಿಗೆ ಕಾರಣವಾಗಿದೆ. ಆ ಸಿರಪ್ ನಮ್ಮ ರಾಜ್ಯದಲ್ಲಿ ಇದೆಯಾ? ನಮ್ಮ ಪಕ್ಕದ ರಾಜ್ಯದಲ್ಲಿ ಏನಾದರೂ ಇದೆಯಾ? ಸರ್ಕಾರ ಏನಾದರೂ ತರಿಸ್ತಾ ಇದೆಯಾ? ಈ ಬಗ್ಗೆ ಈಗ ಬಹುದೊಡ್ಡದಾಗಿ ಚರ್ಚೆ ನಡೀತಾ ಇದೆ. ಕೇಂದ್ರ ಸರ್ಕಾರ ಒಂದಿಷ್ಟು ಗೈಡ್ಲೈನ್ಸನ್ನು ಹೊರಡಿಸಿದೆ. ಇದನ್ನು ಏನು ಬಳಕೆ ಮಾಡಬೇಕಾ ಬೇಡವಾ, ಮತ್ತು ಹೇಗೆ ಇರಬೇಕು, ನಿಮ್ಮ ಮಕ್ಕಳಿಗೆ ಯಾವ ರೀತಿಯಾದಂಥ ಔಷಧಿನ ಕೊಡಬೇಕು, ಏನು ಅನ್ನೋದ್ರ ಬಗ್ಗೆ ಅದರ ಡೀಟೇಲ್ ಆಗಿರುವಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕಾರಣ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾದಂಥ ಅಗತ್ಯತೆ ಇದೆ. ನೋಡಿ. ಕಂದಮ್ಮಗಳ ಜೀವ ತೆಗೆದ ಕೆಮ್ಮಿನ ಸಿರಪ್. 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಸಿರಪ್ ಕೊಡಬೇಡಿ. ಕೇಂದ್ರ ಆರೋಗ್ಯ ಇಲಾಖೆಯಿಂದ ಮಾರ್ಗಸೂಚಿ. ರಾಜ್ಯದ ಪೋಷಕರೇ, ನಿಮ್ಮ ಮಕ್ಕಳಿಗೆ ಶೀತ, ಕೆಮ್ಮು ಅಂತ ಸಿಕ್ಕ ಸಿರಪ್ ಕೊಡ್ತಾ ಇದ್ರೆ ತಕ್ಷಣಕ್ಕೆ ನಿಲ್ಲಿಸಿ. ಈ ಸಿರಪ್ಗಳು ನಿಮ್ಮ ಎಳೆ ಕಂದಮ್ಮಗಳ ಜೀವಕ್ಕೆ ಕುತ್ತಾಗಬಹುದು. ರಾಜಸ್ಥಾನ, ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಕುಡಿದ 11 ಮಕ್ಕಳು ಮೃತಪಟ್ಟಿದ್ದಾರೆ. ಇದು ದೇಶದಾದ್ಯಂತ ಆತಂಕ ಸೃಷ್ಟಿಗೆ ಕಾರಣವಾಗಿದೆ. ರಾಜಸ್ಥಾನ, ಮಧ್ಯಪ್ರದೇಶದಲ್ಲಿ ಕೆಮ್ಮು ಸಿರಪ್ ಕುಡಿದು ಮಕ್ಕಳು ಸಾವನ್ನಪ್ಪಿದ ಬೆನ್ನಲ್ಲೇ ಅಲರ್ಟ್ ಆದ ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. 2 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಕೆಮ್ಮು, ಶೀತಗಳಿಗೆ ಸಿರಪ್ ಅನ್ನ ಶಿಫಾರಸು ಮಾಡದಂತೆ ಸೂಚನೆ ನೀಡಲಾಗಿದೆ. ಮಕ್ಕಳಿಗೆ ಸಿರಪ್ ಡೇಂಜರ್. ಕೇಂದ್ರದ ನಿರ್ದೇಶನ ಏನು? ಮಕ್ಕಳ ಆರೈಕೆಯಲ್ಲಿ ಔಷಧ ಬಗ್ಗೆ ತೀವ್ರ ಎಚ್ಚರಿಕೆಯಿಂದ ಇರಬೇಕು. 2 ವರ್ಷಕ್ಕಿಂತ ಕೆಳಗಿನ ಮಕ್ಕಳಿಗೆ ಕೆಮ್ಮು, ಶೀತಕ್ಕೆ ಸಿರಪ್ ಬೇಡ. ವೈದ್ಯರು ಸಿರಪ್ ಶಿಫಾರಸು ಮಾಡದಂತೆ ಆರೋಗ್ಯ ಇಲಾಖೆ ಸೂಚನೆ. ಕೆಮ್ಮು ಹೆಚ್ಚಿದ್ರೆ ವೈದ್ಯರ ಮಾರ್ಗದರ್ಶನದಲ್ಲಿ ಡೋಸೇಜ್ ಮೀರದಂತೆ ಬಳಕೆ. ಮಾಮೂಲಿ ಶೀತ, ಜ್ವರಗಳಿಗೆ ಸಿರಪ್ ಬಳಕೆ ಬೇಡ. 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಿಗೆ ಶಿಫಾರಸು ಮಾಡುವಂತಿಲ್ಲ. ಶೀತ, ಕೆಮ್ಮು ವೇಳೆ ಮಕ್ಕಳು ಡಿಹೈಡ್ರೇಟ್ ಆಗದಂತೆ ನೋಡಿಕೊಳ್ಳಿ. ಶೀತ, ಕೆಮ್ಮು ತೀವ್ರ ಇದ್ರೆ ಮಾತ್ರ ವೈದ್ಯರ ಸಲಹೆಯಂತೆ ಸಿರಪ್ ಬಳಕೆ ಎಂದು ಕೇಂದ್ರ ಆರೋಗ್ಯ ಇಲಾಖೆ ಶಿಫಾರಸು ಮಾಡಿದೆ. ಮಕ್ಕಳ ಕೆಮ್ಮಿನ ನಿಯಂತ್ರಣಕ್ಕೆ ಅಂತ ಕೊಡುವ ಸಿರಪ್ ಆ ಮಕ್ಕಳ ಪ್ರಾಣಕ್ಕೆ ಕುತ್ತಾಗಬಹುದಾದಂಥ ಸಾಧ್ಯತೆಗಳಿದಾವೆ. ಕಳೆದ 3-4 ದಿನಗಳಿಂದ ಕೆಮ್ಮಿನ ಸಿರಪ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ದೇಶದಲ್ಲಿ ಶುರುವಾಗಿದ್ದಾವೆ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಕೆಮ್ಮಿನ ಔಷಧಿ ಅಥವಾ ಕೆಮ್ಮಿನ ಸಿರಪ್ಪನ್ನು ಸೇವಿಸಿದಂಥ 11 ಮಕ್ಕಳು ಮೃತಪಟ್ಟಿರುವಂಥದ್ದು. ಇದು ದೇಶಾದ್ಯಂತ ಈಗ ದೊಡ್ಡ ಸಂಚಲನ ಸೃಷ್ಟಿ ಮಾಡಿರುವಂಥದ್ದು. ಔಷಧಿ ಕಂಪನಿಗಳು ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಂಡಂಥ ಪರಿಣಾಮದಿಂದಾಗಿ ಮಕ್ಕಳ ಕೆಮ್ಮಿನ ನಿಯಂತ್ರಣಕ್ಕೆ ಕೊಡ್ತಿದ್ದಂಥ ಸಿರಪ್ನಿಂದ ಅವರ ಪ್ರಾಣವೇ ಅಪಾಯಕ್ಕೆ ತೊಂದೊಡ್ಡುವಂತಹ ಸನ್ನಿವೇಶಗಳು ನಿರ್ಮಾಣ ಆಗಿದ್ದಾವೆ. ಈಗಾಗಲೇ 11ಕ್ಕಿಂತ ಹೆಚ್ಚು ಮಕ್ಕಳು ಸಾವನ್ನಪ್ಪಿದ್ದಾವೆ. 100 ಮಕ್ಕಳಿಗೆ ಅದರಿಂದ ಆಗಬಹುದಾದಂಥ ಸೈಡ್ ಎಫೆಕ್ಟ್ಸ್, ಅದು ಕಿಡ್ನಿ ಆಗಿರ್ಬೋದು ಮತ್ತು ಬೇರೆ ಬೇರೆ ದೇಹದೊಳಗಿನ ಅಂಗಗಳಿಗೆ ಅದರ ಡ್ಯಾಮೇಜ್ ಆಗುವಂಥ ಸಾಧ್ಯತೆಗಳು ಕೂಡ ತನಿಖೆಯಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಕೇಂದ್ರ ಸರ್ಕಾರ 2 ವರ್ಷದ ಕಡಿಮೆ ಇರುವಂತಹ ಮಕ್ಕಳಿಗೆ ಕೆಮ್ಮಿನ ಸಿರಪ್ಗಳನ್ನು ರೆಕಮೆಂಡ್ ಮಾಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಈಗ ನಿರ್ದೇಶನವನ್ನ ಹೊರಡಿಸಿದೆ. ಕೇಂದ್ರ ಸೂಚನೆ ಬೆನ್ನಲ್ಲೇ ರಾಜ್ಯದಲ್ಲೂ ಅಲರ್ಟ್. ರಾಜ್ಯಕ್ಕೆ ಕೋಲ್ಡ್ ರಿಫ್ ಸಿರಪ್ ಪೂರೈಕೆ ಇಲ್ಲ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಇನ್ನು ರಾಜ್ಯ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದ್ದು ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಿಗೆ ಮಕ್ಕಳ ಸಾವಿಗೆ ಕಾರಣವಾದ ಸಿರಪ್ ಲಭ್ಯವಿರುವ ಬಗ್ಗೆ ಮಾಹಿತಿ ಕೇಳಿದೆ. ರಾಜಸ್ಥಾನದಲ್ಲಿ ಸಾವಿಗೆ ಕಾರಣವಾದ ಸಿರಪ್ನ ಬ್ಯಾಚ್ ನಮ್ಮ ಕರ್ನಾಟಕದಲ್ಲಿ ಲಭ್ಯ ಇಲ್ಲ ಅಂತ ರಾಜ್ಯ ಔಷಧ ನಿಯಂತ್ರಣ ಇಲಾಖೆ ಮಾಹಿತಿ ನೀಡಿದೆ. ಈ ಬಗ್ಗೆ ಮಾತನಾಡಿದ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ನಮ್ಮ ರಾಜ್ಯದ ಔಷಧಿ ನಿಯಂತ್ರಣ ಅಧಿಕಾರಿಗಳಿಗೆ ನಿಗಾ ವಹಿಸಲು ಹೇಳಿದ್ದೇನೆ. ನಮ್ಮ ರಾಜ್ಯಕ್ಕೆ ಆ ಕೋಲ್ಡ್ ಸಿರಪ್ ಸಪ್ಲೈ ಇಲ್ಲ. ಖಾಸಗಿಯಾಗಿ ತರಿಸಿಕೊಂಡಿದ್ದಾರಾ ಎಂಬ ಬಗ್ಗೆ ಪರಿಶೀಲನೆ ಮಾಡುವಂತೆ ಸೂಚಿಸಿದ್ದೇನೆ. ನಮ್ಮ ರಾಜ್ಯದ ಔಷಧಿ ನಿಯಂತ್ರಣ ಇಲಾಖೆ ಪ್ರತಿ ತಿಂಗಳು ಗುಣಮಟ್ಟದ ಪರೀಕ್ಷೆ ಮಾಡುತ್ತೆ. ನಾವು ತೆಗೆದುಕೊಂಡಿರುವಷ್ಟು ಕ್ರಮ ಬೇರೆ ಯಾವ ರಾಜ್ಯದವರು ತೆಗೆದುಕೊಂಡಿಲ್ಲ. ಹೀಗಾಗಿ ಪೋಷಕರು ಆತಂಕಗೊಳ್ಳುವ ಅಗತ್ಯ ಇಲ್ಲ ಎಂದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಇದುವರೆಗೂ ಆ ಒಂದು ಡ್ರಗ್ ಮ್ಯಾನುಫ್ಯಾಕ್ಚರ್ ಸಪ್ಲೈ
ನಮ್ಗೆ ಗೊತ್ತಿರುವ ಇದುವರೆಗೂ ಗೊತ್ತಿರುವ ಹಾಗೆ ಎಲ್ಲೂ ಕೂಡ ಸಪ್ಲೈ ಆಗಿಲ್ಲ. ಇನ್ನೂ ಖಾಸಗಿಯಲ್ಲಿ ಬೇರೆ ಕಡೆ ಎಲ್ಲಾದರೂ ಆಗಿದೆಯಾ ಅಂತ ಕೂಡ ಚೆಕ್ ಮಾಡಿಸೋಕ್ಕೆ ನಮ್ಮ ಡ್ರಗ್ ಕಂಟ್ರೋಲರು ಮತ್ತು ನಮ್ಮ ಫುಡ್ ಆ್ಯಂಡ್ ಡ್ರಗ್ ಕಮಿಷನರ್ಗೂ ಹೇಳಿದ್ದೀನಿ. ಅವರೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಮ್ಮಲ್ಲಿ ಆ ಡ್ರಗ್ ಇಲ್ಲದೇ ಇರೋದ್ರಿಂದ ಆ ಸಮಸ್ಯೆ ಇದುವರೆಗೂ ಕಂಡು ಬಂದಿಲ್ಲ. ಈ ಡ್ರಗ್ಗಳನ್ನು ಟೆಸ್ಟ್ ಮಾಡ್ತಕ್ಕಂಥದ್ದು ಸಹಜವಾಗಿ ಪ್ರತಿ ತಿಂಗಳು ಮಾಡ್ತಾ ಇರ್ತಾರೆ. ಆದರೆ ಇದರ ಬಗ್ಗೆ ಬೇರೆ ಇದೇ ಒಂದು ಕಾಫ್ ಸಿರಪ್ಪಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ಸ್ ಕೂಡ ನೀವು ಚೆಕಪ್ ಮಾಡಿ ಅಂತ ಹೇಳಿದ್ದೀನಿ. ಬೇರೆ ಕಂಪ್ನಿದೇ ಇರ್ಬೋದು, ಅದನ್ನು ಕೂಡ ಒಂದ್ಸಲ ಚೆಕಪ್ ಮಾಡಿ ಅಂತ ಹೇಳಿದ್ದೀನಿ. ಅದರಿಂದ ನೋಡೋಣ. ಸದ್ಯಕ್ಕೆ ಕರ್ನಾಟಕದಲ್ಲಿ ಆ ಪರಿಸ್ಥಿತಿ ಇಲ್ಲದೇ ಇರೋದ್ರಿಂದ ನಮಗೆ ಸದ್ಯಕ್ಕೆ ಕಂಡು ಬಂದಿರತಕ್ಕಂಥದ್ದು ಯಾವುದೇ ಆತಂಕ ಇಲ್ಲ. ಇನ್ನು ಕೆಮ್ಮಿನ ಸಿರಪ್ನಿಂದಾಗಿ ಸಾವು ಪ್ರಕರಣದ ಸಂಬಂಧ ಕೇಂದ್ರದ ಮಾರ್ಗಸೂಚಿಗೆ ಸಚಿವ ಮಹದೇವಪ್ಪ ಟೀಕಿಸಿದ್ದಾರೆ. ಮಕ್ಕಳ ಸಾವು ವಿಷಾದಕರ. ಮಕ್ಕಳ ಸಾವಿನ ಮೊದಲೇ ಈ ಕ್ರಮ ತೆಗೆದುಕೊಳ್ಳಬೇಕಿತ್ತು. ಮಾರುಕಟ್ಟೆಗೆ ಔಷಧ ಬಿಡುವ ಮುನ್ನವೇ ಪರೀಕ್ಷೆ ಮಾಡಬೇಕಿತ್ತು. ಈಗ ಅದನ್ನ ಬಳಸಬೇಡಿ ಅಂತ ಕೇಂದ್ರ ಹೇಳಿರೋದು ಸರಿಯಾದ ಕ್ರಮ ಅಲ್ಲ ಎಂದಿದ್ದಾರೆ. ಡ್ರಗ್ಸು ಮಾರ್ಕೆಟಿಗೆ ಬರೋದಕ್ಕಿಂತ ಮೊದಲೇ ಮೆಡಿಕಲ್ ಸೆಂಟರ್ ಇದೆ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ. ಅವರು ಅದನ್ನು ಪರೀಕ್ಷೆಗೆ ಒಳಪಡಿಸಿ ಅದು ಅದು ಉಪಯೋಗಕ್ಕೆ ಸರಿಯಾಗಿದೆ ಅಂದಾಗ ಮಾತ್ರ ದೃಢಪಟ್ಟಾಗ ಬಿಡಬೇಕು. ಬಹುತೇಕ ಆ ಥರ ಆಗಿ ಮಾಡಿಲ್ಲ ಅಂದರೆ ಸರಿಯಾಗಿ ಕೇಂದ್ರ ಸರ್ಕಾರದ ಆರೋಗ್ಯ ಇಲಾಖೆ ಸರಿಯಾಗಿ ಮಾಡಿಲ್ಲ ಅಂತ ಅರ್ಥ. ಉತ್ತರ ಭಾರತದಲ್ಲಿ, ಅದರಲ್ಲೂ ಎಸ್ಪೆಷಲಿ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ 8 ಜನ ಮಕ್ಕಳು ಕೆಮ್ಮಿನ ಸಿರಪ್ ಕುಡಿದು ಮೃತಪಟ್ಟ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಆರೋಗ್ಯ ಇಲಾಖೆ ಹೈ ಅಲರ್ಟ್ನ ಘೋಷಣೆ ಮಾಡಿಕೊಂಡಿದೆ. ಆ ರಾಜ್ಯದ ಅಂದರೆ ಆ ಕಂಪನಿಯ ಕೋಲ್ಡ್ ಸಿರಪ್ ಏನು ಬಂದಿತ್ತು ಅದು ನಮ್ಮ ರಾಜ್ಯಕ್ಕೆ ಬರ್ತಿಲ್ಲ, ಅದರ ಸರಬರಾಜು ನಾವು ಮಾಡಿಸ್ಕೊಂಡಿಲ್ಲ ಅಂತ ಈಗಾಗಲೇ ಆರೋಗ್ಯ ಸಚಿವರು ಹೇಳಿದ್ದಾರೆ. ಇದ್ರ ಜೊತೆಗೆ ನಾವು ಕಟ್ಟೆಚ್ಚರ ವಹಿಸಿದ್ದೀವಿ. ಬೇರೆ ಬೇರೆ ಔಷಧಿಗಳನ್ನು ಪರಿಶೀಲನೆ ಮಾಡೋದಕ್ಕೂ ಔಷಧಿ ನಿಯಂತ್ರಣ ಇಲಾಖೆ ಸೂಚಿಸಿದ್ದೀವಿ ಅಂತ ಒಂದು ಕಡೆ ಆರೋಗ್ಯ ಸಚಿವರು ಹೇಳಿದ್ರೆ, ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ HC ಮಹದೇವಪ್ಪ ಸಚಿವರು, ಕೇಂದ್ರ ಸರ್ಕಾರ ಇದನ್ನು ಮುಂಚೆನೇ ಪರಿಶೀಲನೆ ಮಾಡಬೇಕಾಗಿತ್ತು. 8 ಜನರ ಮಕ್ಕಳು ಸತ್ತಾದ ಮೇಲೆ ನಾವು ಪರೀಕ್ಷೆ ಮಾಡೋದಕ್ಕೆ ಹೇಳಿದ್ದೀವಿ ಅಂತಾರೆ. ಅಂದರೆ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯಕ್ಕೆ 8 ಜನ ಮಕ್ಕಳು ಬಲಿಯಾಗಿದ್ದಾರೆ ಅಂತ ಕೇಂದ್ರ ಸರ್ಕಾರದ ಮೇಲೆ HC ಮಹದೇವಪ್ಪ ಅವರು ತಮ್ಮ ಆಕ್ರೋಶನ ವ್ಯಕ್ತಪಡಿಸಿರೋದು. ಸಿರಪ್ ನೀಡುವ ಮುನ್ನ ವೈದ್ಯರ ಸಂಪರ್ಕಿಸಿ. ಪೋಷಕರಿಗೆ ಮಕ್ಕಳ ತಜ್ಞರ ಸಲಹೆ. ಇನ್ನು 2 ರಾಜ್ಯಗಳಲ್ಲಿ ಕೆಮ್ಮಿನ ಸಿರಪ್ನಿಂದ ಮಕ್ಕಳು ಸಾವನ್ನಪ್ಪಿರುವ ಬೆನ್ನಲ್ಲೇ ಪೋಷಕರಿಗೆ ಮಕ್ಕಳ ತಜ್ಞರು ಸಲಹೆ ನೀಡಿದ್ದಾರೆ. 6 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಎಂದಾಕ್ಷಣ ಯಾವುದೇ ಸಿರಪ್ ತಂದುಕೊಡಬೇಡಿ. ವೈದ್ಯರನ್ನು ಸಂಪರ್ಕಿಸಿಯೇ ಮಕ್ಕಳಿಗೆ ಸಿರಪ್ ಅನ್ನ ಕೊಡಿ. ಇಲ್ಲವಾದಲ್ಲಿ ಮಕ್ಕಳ ಜೀವಕ್ಕೆ ಅಪಾಯ ಎದುರಾಗಬಹುದು ಎಂದು ಮಕ್ಕಳ ತಜ್ಞ ಡಾಕ್ಟರ್ ಸುರೇಂದ್ರ ಸಲಹೆ ನೀಡಿದ್ದಾರೆ. ಯೂಶುವಲಿ ನಾವು ಕಾಫ್ ಸಿರಪ್ ನ ಮಕ್ಕಳಲ್ಲಿ ಯೂಸ್ ಮಾಡ್ಬೇಕಾದ್ರೆ ಕೇರ್ಫುಲ್ ಆಗಿ ಯೂಸ್ ಮಾಡಬೇಕು. ಪರ್ಟಿಕ್ಯುಲರ್ಲಿ ಡೆಕ್ಸ್ಟ್ರೋಮೆಥಾರ್ಫಿನ್ ಬೇಸ್ಡ್ ಕಾಫ್ ಸಿರಪ್ಸ್ ನ ನಾವು ಲೆಸ್ ದೆನ್ 6 ಇಯರ್ಸ್ ಅಲ್ಲಿ ಯೂಸ್ ಮಾಡಲ್ಲ. ಬೇಸಿಕಲಿ ಏನಕ್ಕೆ ಅಂದ್ರೆ ಕಾರ್ಡಿಯಕ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅರಿಥ್ಮಿಯಾಸ್ ಆಗ್ಬೋದು, ಅಥವಾ ಸ್ಕಿಪ್ ಬೀಟ್ಸ್ ಆಗ್ಬೋದು, ಅಥವಾ CNS ರಿಲೇಟೆಡ್ ಡಿಜಿನೆಸ್ ಆಗ್ಬೋದು. ಕೆಲವೊಂದ್ಸಲ ಕೋಮಗೂ ಹೋಗ್ತಾರೆ. ಆದಷ್ಟು ನಾವು ಈ ಡೆಕ್ಸ್ಟ್ರೋಮೆಥಾರ್ಫಿನ್ ಬೇಸ್ಡ್ ಕಾಫ್ ಸಿರಪ್ ನ ನಾವು ಲೆಸ್ ದೆನ್ 6 ಇಯರ್ಸ್ ಮಕ್ಕಳಲ್ಲಿ ಯೂಸ್ ಮಾಡಲ್ಲ. ಯೂಶಲಿ ನಾವು ಲಿಯೋಸಾಲ್ಬುಟಮಲ್ ಬೇಸ್ಡ್ ಕಾಫ್ ಸಿರಪ್ಸ್ ಅಥವಾ ಆಂಬ್ರಾಕ್ಸಲ್ ಬೇಸ್ಡ್ ಕಾಫ್ ಸಿರಪ್ಸ್ ನ ಯೂಸ್ ಮಾಡ್ತೀವಿ. ಆದಷ್ಟು ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಕಾಫ್ ಸಿರಪ್ಸ್ ನ ಅವಾಯ್ಡ್ ಮಾಡಬೇಕು. ಯೂಶಲಿ ಕಾಫ್ ಸಿರಪ್ಸ್ ಆರ್ ನಾಟ್ ಲೈಕ್ ಗ್ರೇಟ್ ಇನ್ ರಿಲೀವಿಂಗ್ ಕಾಫ್ ಸಿರಪ್. ಯೂಶಲಿ ಮೋಸ್ಟ್ ಆಫ್ ದಿ ಟೈಮ್ ಇದು ಪೇರೆಂಟ್ಸ್ ಮೇಲೆ ಆನ್ ರಿಕ್ವೆಸ್ಟ್ ನಾವು ಕೊಡ್ತಾ ಹೋಗ್ತೀವಿ. ಬಟ್ ಆದಷ್ಟು ಕಾಫ್ ಸಿರಪ್ ನಾವು ಚಿಕ್ಕ ಮಕ್ಕಳಲ್ಲಿ ಅವಾಯ್ಡ್ ಮಾಡ್ತೀವಿ. ಮೆಡಿಕಲ್ ಸ್ಟೋರ್ಗೆ ಹೋಗಿ ನಾವು ಕೆಲವು ಔಷಧಿಗಳು ತಗೊಂಡಾಗ ಅದು ಓವರ್ ಡೋಸ್ ಆಗಿ ಆಗುತ್ತೆ. ಯೂಶಲಿ ಕಾಫ್ ಸಪ್ರೆಸನ್ಸ್ ಅಂತ ಹೇಳ್ತೀವಿ. ಕೋಡಿನ್ ಇರ್ಬೋದು, ಡೆಕ್ಸಾಮೆಥಾರ್ಫೋನು, ಇಂಥವೆಲ್ಲನೂ ಓವರ್ ಡೋಸ್ ಆದಾಗ ಅದು ರೆಸ್ಪಿರೇಟರಿ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ. ಆಮೇಲೆ ಬ್ರೈನ್ಗೆ ಅಫೆಕ್ಟ್ ಆಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಎಫೆಕ್ಟ್ ಆಗುತ್ತೆ, ಈವನ್ ಹಾರ್ಟ್ ಕೂಡ ಅಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಓವರ್ ಡೋಸ್ ಆದಾಗ ಅದು ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರದವರು ಇವತ್ತು ಕೆಲವು ಕಾಫ್ ಸಿರಪ್ಸನ್ನು ಅನ್ನೆಸರಿ ಕೊಡಬೇಡಿ, ವೈದ್ಯರ ಸಲಹೆ ಇಲ್ಲದೆ ಕೊಡಬೇಡಿ. ಭಾಳಷ್ಟು ಥರದ ಕೆಮ್ಮುಗಳಿಗೆ ಯಾವುದೇ ಔಷಧ ಅವಶ್ಯಕತೆ ಇಲ್ಲ, ಹಾಗೇ ವಾಸಿ ಆಗುತ್ತೆ. ಮತ್ತು ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ಟ್ರೆಡಿಷ್ನಲ್ ಮೆಡಿಸಿನ್ಸ್ ಏನಿದೆ, ಶುಂಠಿ ಕಷಾಯ ಇರ್ಬೋದು ಅಥವಾ ಬಿಸಿನೀರು ಮುಕ್ಕಳಿಸೋದು, ಇಂಥದ್ರಲ್ಲೇ ವಾಸಿ ಆಗುತ್ತೆ. ಕೇಸನ್ಸ್ ಫಾರ್ಮಾದ 19 ಔಷಧಿಗೆ ನಿರ್ಬಂಧ. ರಾಜಸ್ಥಾನ ಸರ್ಕಾರದಿಂದ ಮಹತ್ವದ ನಿರ್ಧಾರ. ಇನ್ನು ರಾಜಸ್ಥಾನದಲ್ಲಿ ಮಕ್ಕಳ ಸಾವಿಗೆ ಕಾರಣವಾದ ಕೆಮ್ಮಿನ ಸಿರಪ್ಗೆ ನಿಷೇಧ ಹೇರಲಾಗಿದೆ. ರಾಜಸ್ಥಾನ ಸರ್ಕಾರ ಹಲವು ಔಷಧಿಗಳನ್ನು ನಿಷೇಧಿಸಿ ಆದೇಶ ಹೊರಡಿಸಿದೆ. ಜೊತೆಗೆ ಕೆಮ್ಮಿನ ಸಿರಪ್ಗಳ ವಿತರಣೆಯನ್ನ ನಿರ್ಬಂಧಿಸಲಾಗಿದೆ. ಹೆಚ್ಚುವರಿಯಾಗಿ ವಿವಾದದ ಕೇಂದ್ರ ಬಿಂದುವಾಗಿರುವ ಕೇಸನ್ಸ್ ಫಾರ್ಮಾ ಕಂಪನಿಯು ಪೂರೈಸುವ ಎಲ್ಲಾ 19 ವಿಧದ ಔಷಧಿಗಳ
ವಿತರಣೆಯನ್ನ ಮುಂದಿನ ಆದೇಶದವರೆಗೆ ಸರ್ಕಾರ ನಿಷೇಧಿಸಿದೆ. 2012ರಿಂದ ಕೇಸನ್ಸ್ ಫಾರ್ಮಾದಿಂದ 10,000ಕ್ಕೂ ಹೆಚ್ಚು ಮಾದರಿಗಳನ್ನ ಪರೀಕ್ಷಿಸಲಾಗಿದೆ. ಅವುಗಳಲ್ಲಿ 42 ಗುಣಮಟ್ಟದ ಮಾನದಂಡಗಳನ್ನು ಪೂರೈಸಲು ವಿಫಲವಾಗಿವೆ ಎಂದು ಸರ್ಕಾರಿ ದತ್ತಾಂಶವು ಬಹಿರಂಗಪಡಿಸಿದೆ. ಔಷಧ ಗುಣಮಟ್ಟದ ಮಾನದಂಡಗಳಿಗೆ ಸಂಬಂಧಿಸಿದ ನಿರ್ಧಾರಗಳ ಮೇಲೆ ಪ್ರಭಾವ ಬೀರಿದ ಆರೋಪದ ಮೇಲೆ ರಾಜಸ್ಥಾನ ಸರ್ಕಾರ ರಾಜ್ಯ ಔಷಧ ನಿಯಂತ್ರಕ ರಾಜಾರಾಮ್ ಶರ್ಮಾರನ್ನ ಅಮಾನತುಗೊಳಿಸಲಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ರಾಜ್ಯಾದ್ಯಂತ ಸಾಮಾನ್ಯ ಕೆಮ್ಮು ನಿವಾರಕ ಡೆಕ್ಸ್ಟ್ರೋಮೆಥೋರ್ಫಾನ್ ಹೊಂದಿರುವ ಎಲ್ಲಾ ಕೆಮ್ಮಿನ ಸಿರಪ್ಗಳ ವಿತರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ರಾಜಸ್ಥಾನ ಮತ್ತೆ ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಅನ್ನ ಸೇವಿಸಿ ಏನು ಮಕ್ಕಳು ಸಾವನ್ನಪ್ಪಿದ್ದಾರೆ, ಈ ಕೆಮ್ಮಿನ ಸಿರಪ್ ಅನ್ನ ಉತ್ಪಾದನೆ ಮಾಡ್ತಾ ಇರುವಂತದ್ದು ಕೇಸನ್ಸ್ ಅನ್ನುವಂತಹ ಒಂದು ಫಾರ್ಮಾ ಕಂಪನಿ. ಈ ಫಾರ್ಮಾ ಕಂಪನಿ ಈವರೆಗೂ 2012ರಿಂದ ಈವರೆಗೂ ಸರಿಸುಮಾರು 10,000 ಮಾದರಿಗಳನ್ನು ಟೆಸ್ಟ್ ಮಾಡಿರುವಂಥದ್ದು. ಇದರಲ್ಲಿ 42 ಗುಣಮಟ್ಟಗಳನ್ನು ಏನು ಪಾಸ್ ಮಾಡಬೇಕಾಗಿತ್ತು ಅದನ್ನು ಪಾಸ್ ಮಾಡಲಿಕ್ಕೆ ಕೆಲವೊಂದಿಷ್ಟು ಔಷಧಿಗಳಿಗೆ ಸಾಧ್ಯ ಆಗಿಲ್ಲ. ಈ ಒಂದು ದತ್ತಾಂಶ ಬಹಿರಂಗ ಆಗ್ತಾ ಇದ್ದಂತೆ ಈಗ ರಾಜಸ್ಥಾನ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಕೇಸನ್ಸ್ ಫಾರ್ಮಾದಿಂದ ಉತ್ಪಾದಿಸಲಾಗ್ತಾ ಇರುವಂತಹ 19 ಮೆಡಿಸಿನ್ಗಳಿಗೆ ಈಗ ತಾತ್ಕಾಲಿಕವಾಗಿ ನಿರ್ಬಂಧವನ್ನು ಹೇರುವಂಥ ಕೆಲಸವನ್ನು ಮಾಡಿರುವಂಥದ್ದು. ರಾಜಸ್ಥಾನದ ಯಾವುದೇ ಮೆಡಿಕಲ್ ಸ್ಟೋರ್ಗಳಲ್ಲೂ ಕೂಡ ಈ ಒಂದು ಮೆಡಿಸಿನ್ಗಳನ್ನು ಮಾರಬಾರದು. ಪರ್ಟಿಕ್ಯುಲರ್ ಆಗಿ ಕೇಸನ್ಸ್ ಫಾರ್ಮಾದಿಂದ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರುವಂತಹ ಔಷಧಿಗಳನ್ನು ನಿರ್ಬಂಧಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಡಲಾಗಿದೆ. ಇದರ ಜೊತೆಗೆ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಂಡು ಅನುಮತಿಯನ್ನು ಕೊಟ್ಟಂತಹ ಅಧಿಕಾರಿಗಳನ್ನು ಕೂಡ ಈಗ ಸದ್ಯಕ್ಕೆ ಅಮಾನತು ಮಾಡುವಂತಹ ಕೆಲಸವನ್ನ ರಾಜಸ್ಥಾನ ಸರ್ಕಾರ ಮಾಡಿದೆ. ಒಟ್ಟಾರೆ 6 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಶೀತದ ಸಿರಪ್ ಕೊಡುವ ಮುನ್ನ ಪೋಷಕರು ಹೆಚ್ಚಿನ ಮುನ್ನೆಚ್ಚರಿಕೆ ವಹಿಸಬೇಕಿದೆ. ನ್ಯೂಸ್ ಡೆಸ್ಕ್, ಪಬ್ಲಿಕ್ ಟಿವಿ.